ವೆರಿ ಗುಡ್ ಈವ್ನಿಂಗ್. ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ NMMS ಹೌದಾ ಪರೀಕ್ಷೆ 2015ರ ಪ್ರಶ್ನೆಪತ್ರಿಕೆ, ಅದರಲ್ಲೂ ವಿಜ್ಞಾನವನ್ನು ಅಧ್ಯಯನ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಿಂಗಾರೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಏನು ಫಿಸಿಕ್ಸು, ಕೆಮಿಸ್ಟ್ರಿ ಮತ್ತು ಬಯಾಲಜಿಗೆ ಸಂಬಂಧಪಟ್ಟಂತಹ ಮೂರು ಸೆಕ್ಷನ್ ಕ್ವಶನ್ಸನ್ನು ಒಂದೇ ವಿಡಿಯೋದಲ್ಲಿ ಡಿಸ್ಕಸ್ ಮಾಡುವಂಥ ಪ್ರಯತ್ನ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಹೆಚ್ಚು ವೇಳೆಯನ್ನು ವ್ಯಯ ಮಾಡಿದೆ ಏನಪ್ಪ ಅಂದರೆ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು. ವೈದ್ಯಕೀಯ ತಾಪಮಾಪಕದಲ್ಲಿ ಬಳಸುವಂತಹ ದ್ರವ ವಸ್ತು ಯಾವುದಪ್ಪ ಅಂದರೆ ಆಪ್ಷನ್ 4 ಪಾದರಸ. ಸರ್, ಕೆಲವುದರಲ್ಲಿ ಆಲ್ಕೋಹಾಲ್ ಬಳಸ್ತಾರೆ ಅಂತ ಅನ್ಬೋದು. ಆಲ್ಕೋಹಾಲು ಏನಪ್ಪ ಅಂದರೆ ಕೆಲವು ಸಲ ಕರೆಕ್ಟಾಗಿ ಪ್ರೆಸಿಷನ್ ತೋರಿಸ್ತದೆ ಅಂತ ಡಿಪೆಂಡ್ ಅಪಾನ್ ಟೆಂಪ್ರೇಚರ್ ಅದು ಬಿಹೇವ್ ಮಾಡ್ತದೆ. ಅದಕ್ಕೆ ಆಲ್ಕೋಹಾಲ್ ಏನು ಪಾದರಸ ಮರ್ಕ್ಯೂರಿ ತುಂಬ ಉಪಯುಕ್ತ ಅನ್ನೋದರಿಂದ ವೈದ್ಯಕೀಯ ತಾಪಮಾಪಕದಲ್ಲಿ ಪಾದರಸ ಬಳಸ್ತಾರೆ. ಇನ್ನು ಕೆಲವು ಏನು ಪ್ರಯೋಗಶಾಲಾ ತಾಪಮಾಪಕಗಳಲ್ಲಿ ಹೌದಾ ಆಲ್ಕೋಹಾಲನ್ನು ಬಳಸ್ತಾರೆ. ಹೌದು, ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ತರಂಗಗಳಿಗೆ ಸಂಬಂಧಿಸಿದಂತೆ ಲ್ಯಾಮ್ಡಾ ಸಂಕೇತವು ಪ್ರತಿನಿಧಿಸುವುದು. ತರಂಗಗಳಿಗೆ ಸಂಬಂಧಿಸಿದಂತೆ ಲ್ಯಾಮ್ಡಾ ಸಂಕೇತವು ಪ್ರತಿನಿಧಿಸುವುದು ತರಂಗ ದೂರವನ್ನು. ಆಮೇಲೆ ಆವೃತ್ತಿಯನ್ನು ಎನ್ ಅನ್ನೋ ಸಂಕೇತದಿಂದ ಗುರುತಿಸ್ತೀವಿ. ತರಂಗದ ವೇಗವನ್ನು ವಿ ಅಂತ ಸಂಕೇತದಿಂದ ಗುರುತಿಸ್ತೀವಿ. ಪಾತ್ರ ಎ ಏನು ಪಾರ ಎ ಆ್ಯಂಪ್ಲಿಟ್ಯೂಡ್ ಎ ಅಂತ ಸಂಕೇತದಿಂದ ಗುರುತಿಸ್ತೀವಿ. ಒಂದು ವಸ್ತುವಿನ ಉಷ್ಣ ಶಕ್ತಿಯು ಅವಲಂಬಿತವಾಗಿರುವುದು ಆ ವಸ್ತುವಿನಲ್ಲಿರುವ ಕಣಗಳ ಶಕ್ತಿ ಈ ಅಂಶದ ಮೇಲೆ. ಯಾವ ಅಂಶದ ಮೇಲೆ? ಆ ವಸ್ತುವಿನಲ್ಲಿರುವ ಕಣಗಳ ಶಕ್ತಿ ಅವಲಂಬಿತವಾಗಿದೆ, ಉಷ್ಣ ಶಕ್ತಿ ಅವಲಂಬಿತವಾಗಿದೆ. ಹೌದಾ, ಏನು ಆ ವಸ್ತುವಿನಲ್ಲಿ ಚಲಿಸುವಂತಹ ಕಣಗಳ ಏನು ಜವ ಐತೆಲ್ಲ ಅದು ಕೂಡ ಏನು ಒಂದು ವಸ್ತುವಿನ ಉಷ್ಣ ಶಕ್ತಿ ಮೇಲೆ ಅವಲಂಬಿತವಾಗಿರುವಂಥ ಅಂಶ. ಆಮೇಲೆ ಕಣಗಳ ಸಂಖ್ಯೆ ಹೆಚ್ಚಾದಷ್ಟು ಹೌದಾ ಅದು ಹಿಡಿದಿಟ್ಕೊಳ್ಳುವಂಥ ಉಷ್ಣ ಶಕ್ತಿಯ ಪ್ರಮಾಣ ಹೆಚ್ಚಾಗ್ತದೆ, ಹಂಗಾರೆ ಅದು ಅವಲಂಬಿತವಾಗಿರುವಂಥ ಅಂಶ. ಇನ್ನು ಕಣಗಳ ರಾಶಿ, ಕಣಗಳ ರಾಶಿ ಹೆಚ್ಚಿದ್ದಂದರೆ ಹೆಚ್ಚು ಪ್ರಮಾಣದ ಉಷ್ಣವನ್ನು ಹಿಡಿದಿಟ್ಕೊಳ್ತಾವೆ. ಕಣಗಳ ರಾಶಿ ಕಡಿಮೆ ಇತ್ತಂದರೆ ಕಡಿಮೆ ಪ್ರಮಾಣದ. ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ 4. ಇನ್ನು 10 ಮೀಟರ್ ಪರ್ ಸೆಕೆಂಡ್ ಏಕರೂಪ ವೇಗದಲ್ಲಿ ಒಂದು ವಸ್ತು 20 ಸೆಕೆಂಡ್ವರೆಗಳ ಚಲಿಸಿದರೆ ಆ 20 ಸೆಕೆಂಡ್ಗಳ ಅವಧಿಯಲ್ಲಿ ಆ ವಸ್ತುವಿನ ವೇಗೋತ್ಕರ್ಷ ಏನಪ್ಪ ಅಂದರೆ 0. ಯಾಕೆ 0ಪ್ಪ ಅಂದರೆ ಒಂದು ಕಾಯದ ವೇಗ ಹೆಚ್ಚಾದರೂ ಆಗ್ತಿರಬೇಕು ಅಥವಾ ಒಂದು ಕಾಯದ ವೇಗ ಕಡಿಮೆ ಆದರೂ ಆಗ್ತಿರಬೇಕು. ಹೌದಾ, ಇದನ್ನು ವೇಗೋತ್ಕರ್ಷ ಅಂತ ಕರೆದ್ರೆ ಇದನ್ನು ವೇಗಾಪಕರ್ಷ ಅಂತ ಕರಿತೀವಿ. ಹಂಗಾದರೆ ಇವು ಎರಡೂ ಇಲ್ಲಾಂದರೆ ಅಲ್ಲಿ ವೇಗೋತ್ಕರ್ಷ, ಧನಾತ್ಮಕ ವೇಗೋತ್ಕರ್ಷ ನಡೆದಿಲ್ಲ, ಋಣಾತ್ಮಕ ವೇಗೋತ್ಕರ್ಷ ನಡೆದಿಲ್ಲ, ಕಾಯ ಒಂದೇ ವೇಗದಲ್ಲಿ ಚಲಿಸ್ತಾ ಇದೆ ಅಂದರೆ ಅಲ್ಲಿ ವೇಗೋತ್ಕರ್ಷ 0 ಇರ್ತದೆ. ವೇಗೋತ್ಕರ್ಷ ಏನಿರ್ತದೆ? 0. ಆಪ್ಷನ್ 3 ಸರಿಯಾದ ಉತ್ತರ. ಇನ್ನು ಸಂವೇಗದ ಅಂತಾರಾಷ್ಟ್ರೀಯ ಮಾನ, ಸಂವೇಗ ಹೌದಾ ನ್ಯೂ ಇಸ್ ಈಕ್ವಲ್ ಟು ಎಮ್ ವಿ ಅಂತ ಬರಿತೀವಿ. ಹಂಗಾರೆ ಎಮ್ ಕೆ ಜಿಯಲ್ಲಿ ಅಳಿತೀವಿ, ವಿಯನ್ನು ಮೀಟರ್ ಪರ್ ಸೆಕೆಂಡಲ್ಲಿ ಅಳಿತೀವಿ. ಹಂಗಾರೆ ಆಪ್ಷನ್ 3 kg into meter per second. ಸಮರಾಶಿಯುಳ್ಳ ಎರಡು ವಸ್ತುಗಳು ವಿ ಮತ್ತು 2V ಏಕರೂಪ ವೇಗದಲ್ಲಿ ಚಲಿಸುತ್ತಿದ್ದರೆ ಅವುಗಳ ಚಲನ ಶಕ್ತಿಯ ಅನುಪಾತ ಅಂತ ಕೇಳಿದ್ದಾರೆ. ಹಂಗಾರೆ ವಿ ಏನಪ್ಪ ಅಂದರೆ ಕೆ ಇಸ್ ಈಕ್ವಲ್ ಟು ಹಾಫ್ ಎಮ್ ವಿ ಸ್ಕ್ವೇರ್ ಅಂತ ಬರ್ತದೆ. ಹಂಗಾರೆ ವಿ ಏನಪ್ಪ ಅಂದರೆ ಇಲ್ಲಿ ಸ್ಕ್ವೇರ್ ಇದೆ, ಸ್ಕ್ವೇರ್ ಇರೋದ್ರಿಂದ ನೋಡಿರಿ ಈ ವಿಯನ್ನು ಸ್ಕ್ವೇರ್ ಮಾಡಿದಾಗ ಹೌದಾ ಇರೋದು ಒಂದು ವಿ, ಒಂದನ್ನು ಸ್ಕ್ವೇರ್ ಮಾಡಿದಾಗ ಮತ್ತು ಇನ್ನೊಂದೇನಿದೆ 2V ಇದೆ, ಇದನ್ನು ಸ್ಕ್ವೇರ್ ಮಾಡಿದಾಗ ಇದು ಒಂದೇ ಆಗ್ತದೆ. ಆದರೆ ಇದು 2 2s ಸ್ಕ್ವೇರ್ ಮಾಡಿದಾಗ 2 2s ಏನಾಗ್ತದೆ? 4 ಆಗ್ತದೆ. ಹಂಗಾರೆ ಅನುಪಾತ ಎಷ್ಟು? 1:4. ಆಪ್ಷನ್ 3 ಸರಿಯಾದ ಉತ್ತರ. ಕ್ವಶನ್ ನಂಬರ್ 6 ಆಪ್ಷನ್ 3 ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ಸೌರ ಕುಲಂಗಳಲ್ಲಿ ಬಳಸುವಂಥ ದರ್ಪಣ ನೋಡಿರಿ, ಸೂರ್ಯನಿಂದ ಏನು ಬೆಳಕಿನ ಕಿರಣಗಳು ಬರ್ತಾವೆ ಆ ಸೂರ್ಯನಿಂದ ಬರುವಂತಹ ಬೆಳಕಿನ ಕಿರಣಗಳನ್ನು ಏನಪ್ಪ ಅಂದರೆ ಈ ರೀತಿಯಾದಂತಹ ಒಂದು ದರ್ಪಣದ ಮೂಲಕ ಸೆರೆ ಹಿಡಿದು ಬೆಳಕಿನ ಕಿರಣಗಳನ್ನು ಒಂದು ಬಂಧುವಿನಲ್ಲಿ ಕೇಂದ್ರೀಕರಿಸಲಾಗ್ತದೆ. ಇವೆಲ್ಲ ಬಿದ್ದಂಥ ಬೆಳಕಿನ ಕಿರಣಗಳು ಇಲ್ಲಿ ಕೇಂದ್ರೀಕರಿಸಲಾಗಿದೆ. ಹಂಗಾರೆ ಬಳಸಿದಂಥ ದರ್ಪಣ ಯಾವುದಿರ್ತದಪ್ಪ ಅಂದರೆ ನಿಮ್ನ ದರ್ಪಣ. ಯಾವ ದರ್ಪಣ? ನಿಮ್ನ ದರ್ಪಣ. ಆಪ್ಷನ್ 3 ಸರಿಯಾದ ಉತ್ತರ. ಇನ್ನು ಒಂದು ನೀರು ತುಂಬಿರುವ ತೊಟ್ಟಿಯ ತಳಭಾಗವು ಮೇಲೆ ಬಂದಂತೆ ಕಾಣಲಿಕ್ಕೆ, ಒಂದು ಕೆರೆಯಲ್ಲಿರುವಂಥ ಮೀನು ಇದ್ದ ಸ್ಥಾನಕ್ಕಿಂತ ಮೇಲೆ ಇರುವಂತೆ ಕಾಣಲಿಕ್ಕೆ, ಆಮೇಲೆ ನಕ್ಷತ್ರ ಮಿನುಗಲಿಕ್ಕೆ, ಆಮೇಲೆ ಇನ್ನೂ ಹಲವಾರು ಏನಪ್ಪ ಅಂದರೆ ಪ್ರಕೃತಿಯಲ್ಲಿ ಪ್ರಕ್ರಿಯೆಗಳು ಬರ್ತಾವೆ, ಆ ಪ್ರಕ್ರಿಯೆಗಳಿಗೆ ಯಾವುದು ಕಾರಣಪ್ಪ ಅಂದರೆ ವಕ್ರೀಭವನ. ಹಾಗಾದರೆ ಈ ಪ್ರಕ್ರಿಯೆಗಳ ಬಗ್ಗೆ ಏನು ನಾವು 10th ಸ್ಟ್ಯಾಂಡರ್ಡ್ನ ಕಣ್ಣು ಮತ್ತು ನಮ್ಮ ವರ್ಣಮಯ ಜಗತ್ತು ಅಂತ ಏನು ಚಾಪ್ಟರ್ ಬರ್ತದಲ್ಲ, ಹೌದಾ ವರ್ಣಮಯ ಜಗತ್ತು ಇಂತಹ ಪ್ರಕ್ರಿಯೆಗಳ ಬಗ್ಗೆ ಏನು ವರ್ಣ ವಿಭಜನೆ, ಪ್ರತಿಫಲನ, ಸಂಪೂರ್ಣ ಆಂತರಿಕ ಪ್ರತಿಫಲನ ಇಂಥವುಗಳ ಬಗ್ಗೆ ವಿವರಿಸುವಂಥ ಕೆಲಸ ಮಾಡ್ತದೆ. ಅದನ್ನು ಯಾರು ನೋಡಿರ್ತೀರಾ, ಚಾಪ್ಟರ್ ಯಾರು ಕೇಳಿರ್ತೀರಾ, ಹೌದಾ ಪ್ಲೇಲಿಸ್ಟಲ್ಲಿದೆ, ಬೇಕಾದರೆ ನೋಡ್ಕೊಳ್ಬೋದು. ಆದರೆ ನಿಮಗೆ ತುಂಬ ಹೈಯರ್ ಲೆವೆಲ್ ಆಗುತ್ತೆ, 10th ಸ್ಟ್ಯಾಂಡರ್ಡ್ವರೆಗೆ ಮಾಡಿದಂಥ ವಿಡಿಯೋಗಳು
ನೋಡಿ ನಿಮಗೆ ಹೇಗೆ ಯೂಸ್ಫುಲ್ ಅನಿಸುತ್ತೆ ಹಾಗೆ ಮಾಡಿ. ಹಾಗಾದರೆ ಆಪ್ಷನ್ ಎರಡು ವಕ್ರೀಭವನ ಇದಕ್ಕೆ ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ ಕ್ವಶನ್ನು, ಶಬ್ದವು ಈ ಕೆಳಗಿನ ಯಾವುದರಲ್ಲಿ ಪ್ರಸಾರವಾಗೋದಿಲ್ಲ. ಶಬ್ದ ಚಲಿಸಲಿಕ್ಕೆ ಮಾಧ್ಯಮ ಬೇಕು. ಗಾಳಿ ಒಂದು ಮಾಧ್ಯಮ, ನೀರು ಒಂದು ಮಾಧ್ಯಮ, ಘನವಸ್ತು ಒಂದು ಮಾಧ್ಯಮ, ಅದರ ನಿರ್ವಾತ ಒಂದು ಮಾಧ್ಯಮ ಅಲ್ಲ. ಹಾಗಾದರೆ ಇಲ್ಲಿ ಸರಿಯಾದ ಉತ್ತರ ನಿರ್ವಾತ. ಶಬ್ದವು ಈ ಕೆಳಗಿನ ಯಾವುದರಲ್ಲಿ ಪ್ರಸಾರವಾಗೋದಿಲ್ಲ, ನಿರ್ವಾತದಲ್ಲಿ ಪ್ರಸಾರವಾಗುವುದಿಲ್ಲ. ಎರಡು ಕೆಜಿ ದ್ರವ್ಯರಾಶಿಯನ್ನು ರಾಶಿ ಇರುವಂತಹ ವಸ್ತುವನ್ನು 10 ಮೀಟರ್ ಎತ್ತರದಲ್ಲಿ ಇಟ್ಟಾಗ ಆ ವಸ್ತುವಿನ ಪ್ರಚ್ಛನ್ನ ಶಕ್ತಿ, ಹಾಗಾದರೆ ಪ್ರಚ್ಛನ್ನ ಶಕ್ತಿಗೆ ಸಂಬಂಧಪಟ್ಟಂತೆ ಹೌದಾ, ಚಲನ ಶಕ್ತಿಗೆ ಹಾಫ್ ಕೆ ಇ ಈಸ್ ಈಕ್ವಲ್ ಟು ಹಾಫ್ ಎಮ್ ವಿ ಸ್ಕ್ವೇರ್, ಪ್ರಚ್ಛನ್ನ ಶಕ್ತಿಗೆ ಸಂಬಂಧಪಟ್ಟಂತೆ ಪೊಟೆನ್ಷಿಯಲ್ ಎನರ್ಜಿ PE ಈಸ್ ಈಕ್ವಲ್ ಟು MgH ಅಂತ ಸೂತ್ರ ಬರ್ತದೆ. ಹಾಗಾದ್ರೆ ಎಮ್ ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ, 2 kg ಕೊಟ್ಟಿದ್ದಾರೆ. ಜಿ ಎಷ್ಟು ಕೊಟ್ಟಿದ್ದಾರೆ, ಅವರೇ ಕೊಟ್ಟಿದ್ದಾರೆ, 10 m/s² ಅಂತ ಕೊಟ್ಟಿದ್ದಾರೆ. ಇಂಟು ಹೌದಾ, ಎತ್ತರ ಎಷ್ಟು ಕೊಟ್ಟಿದ್ದಾರೆ, 10 m ಕೊಟ್ಟಿದ್ದಾರೆ. ಹಾಗಾದರೆ 10 × 2 = 20, 20 × 10 = 200, 200 joule ಶಕ್ತಿ ಏನಾಗ್ತದೆ ಅಂದರೆ 2 kg ದ್ರವ್ಯರಾಶಿ ಇರುವ ವಸ್ತುವನ್ನು 10 m ಎತ್ತರದಲ್ಲಿ ಇಟ್ಟಾಗ ವಸ್ತುವಿನ ಪ್ರಚಂಡ ಶಕ್ತಿ 200 joule ಆಗಿರ್ತದೆ. ಆಪ್ಷನ್ ಎರಡು ಏನಪ್ಪಾ ಅಂದರೆ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಎರಡೇನು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ 11, ಈ ಕೆಳಗಿನ ವಸ್ತುಗಳಲ್ಲಿ ಅತಿ ಹೆಚ್ಚು ಸಾಂದ್ರತೆ ಹೊಂದಿರುವಂಥ ವಸ್ತು, ನೀರೋ ಕಬ್ಬಿಣನೋ ಜಲಜನಕನೋ. ಜಲಜನಕ ಅತ್ಯಂತ ಕಡಿಮೆ ಸಾಂದ್ರತೆ ಹೊಂದಿದಂಥ ವಸ್ತು, ಅದಕ್ಕಿಂತ ಕಡಿಮೆ ನೀರು, ಹೌದಾ ಸರಿ, ಅದಕ್ಕಿಂತ ಹೆಚ್ಚು ಒಂದು ಸ್ವಲ್ಪ ಹೆಚ್ಚು ನೀರು, ಅದಕ್ಕಿಂತ ಒಂದು ಸ್ವಲ್ಪ ಹೆಚ್ಚು ಕಬ್ಬಿನ, ಇವು ಮೂರುದಕ್ಕಿಂತ ಹೆಚ್ಚು ಯಾವುದಪ್ಪ ಅಂದರೆ ಪಾದರಸ. ಡ್ರಾಪ್ ಅಪ್ ಮರ್ಕ್ಯೂರಿಯನ್ನು ನಿಮ್ಮ ಕೈಯಲ್ಲಿ ತೊಗೊಂಡು ನೋಡ್ರಿ, ಎಷ್ಟು ಭಾರ ಅನ್ನಿಸ್ತದಂತೆ, ಅದರ ಸಾಂದ್ರತೆ ಏನಿತ್ತಪ್ಪ ಅಂದರೆ ಹೆಚ್ಚು ಐತಿ. ನೆಕ್ಸ್ಟ್, ಒಂದು ವಸ್ತು 14 m ತ್ರಿಜ್ಯದ ವೃತ್ತಾಕಾರ ಪಥದಲ್ಲಿ ಹೌದಾ ಪೂರ್ಣ ಸುತ್ತು ಚಲಿಸಿದರೆ ಅದರ ಸ್ಥಾನ ಪಲ್ಲಟ. ಒಂದು ವಸ್ತು 14 ನೋಡ್ರಿ, ಇದೊಂದು ಏನು ವೃತ್ತೀಯ ಪಥದಲ್ಲಿ ಒಂದು ಕಾಯ ಚಲಿಸ್ತಾ ಇದೆ, ಅದರ ತ್ರಿಜ್ಯ ಎಷ್ಟಿದೆ, 14 m ಇದೆ. ಎಷ್ಟಿದೆ, 14 m ಇದೆ. ಹಾಗಾದರೆ ಫಾರ್ ಎಕ್ಸಾಂಪಲ್ ಇಲ್ಲಿಂದ ಪ್ರಾರಂಭಿಸಿ ಮತ್ತೇನಾಗ್ತದೆ ಅಂದರೆ ಪೂರ್ತಿ ಸುತ್ತು ಹಾಕಿ ಮತ್ತು ಅಲ್ಲೇ ಬಂದ್ಬಿಡ್ತು, ಅಲ್ಲೇ ಬಂದ್ಬಿಡ್ತಾ ಇದೆ ಅಂದರೆ ಅದರ ಚಲಿಸಿದ ದೂರ ಇದೆ, ಆದರೆ ಸ್ಥಾನ ಪಲ್ಲಟ 0. ಅದರ ಸ್ಥಾನ ಪಲ್ಲಟ ಏನು, 0. ಆಪ್ಷನ್ 1 ಏನಪ್ಪಾ ಅಂದರೆ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ 1 ಏನು ಸರಿಯಾದ ಉತ್ತರ. ಇನ್ನು ಕ್ವಶನ್ ನಂಬರ್ 13, ರಾಸಾಯನಿಕ ಬದಲಾವಣೆಗೆ ಉದಾಹರಣೆ. ಕಬ್ಬಿನ ತುಕ್ಕು ಹಿಡಿಯೋದು, ಒಂದು ಸಲ ಕಬ್ಬಿನ ತುಕ್ಕು ಹಿಡಿದ್ರೆ ಅದು ತನ್ನ ಮೂಲ ಗುಣವನ್ನು ಕಳ್ಕೊಳ್ಳುತ್ತೆ. ತುಕ್ಕಿನಿಂದ ನಾವು ಮತ್ತೆ ಕಬ್ಬಿನವನ್ನು ತಯಾರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಬದಲಾವಣೆ ಶಾಶ್ವತವಾಗಿರ್ತದೆ, ಬದಲಾವಣೆ ತಾತ್ಕಾಲಿಕವಾಗಿರಲ್ಲ, ಬದಲಾವಣೆ ಶಾಶ್ವತವಾಗಿರ್ತದೆ. ಯಾವ ಬದಲಾವಣೆಯಲ್ಲಿ ಹೊಸ ವಸ್ತುಗಳು ಉಂಟಾಗ್ತವೋ ಅದನ್ನು ನಾವು ರಾಸಾಯನಿಕ ಬದಲಾವಣೆ ಅಂತ ಕರಿತೀವಿ. ಹಾಗಾದರೆ ಕಬ್ಬಿನ ತುಕ್ಕು ಹಿಡಿಯುವುದು ಒಂದು ರಾಸಾಯನಿಕ ಬದಲಾವಣೆ. ಉಕ್ಕಿನ ಫಲಕಗಳನ್ನು ಕಾಂತೀಯಗೊಳಿಸೋದು, ಆಮೇಲೆ ಅಕಾಂತೀಯಗೊಳಿಸುವುದು, ಇದು ಭೌತ ಬದಲಾವಣೆ. ಕಬ್ಬಿನ ದ್ರವಿಸುವುದು, ಆಮೇಲೆ ದ್ರವಿಸಿದ ಕಬ್ಬಿನವನ್ನು ಘನರೂಪಕ್ಕೆ ತರುವುದು ಭೌತ ಬದಲಾವಣೆ. ಬರ್ಫಿನಿಂದ ತನ್ನಿನೀಯ ಪರಿಣಾಮ ಅಂದರೆ ಏನು, ನೀರನ್ನು ತಯಾರಿಸೋದು, ನೀರಿನಿಂದ ಮತ್ತು ಬರ್ಫ್ ತಯಾರಿಸೋದು, ಇದು ಕೂಡ ಭೌತ ಬದಲಾವಣೆ. ಹಾಗಾದರೆ ಈ ಮೂರು ಭೌತ ಬದಲಾವಣೆ, ಕಬ್ಬಿಣ ತುಕ್ಕು ಹಿಡಿಯೋದು ಮಾತ್ರ ರಾಸಾಯನಿಕ ಬದಲಾವಣೆ. ಇನ್ನು ಸರಿದೂಗಿಸಿರುವ ರಾಸಾಯನಿಕ ಸಮೀಕರಣ ನೋಡ್ರಿ, ಇಲ್ಲಿ ಕ್ಲೋರಿನ್ 3 ಇದಾವೆ, ಇಲ್ಲಿ 2 ಇದಾವೆ, ಹಂಗಾರೆ ಇದು ಸರಿದೂಗಿಸಿದ್ದಿಲ್ಲ. ನೆಕ್ಸ್ಟು ಇಲ್ಲಿ ಕ್ಲೋರಿನ್ ಎಷ್ಟಿದಾವೆ, 2 × 3 = 6 ಇದಾವೆ, 2 × 3 = 6 ಕ್ಲೋರಿನ್ ಇದಾವೆ, ಇಲ್ಲಿ ಎಷ್ಟಿದಾವೆ, 4 ಕ್ಲೋರಿನ್ ಇದಾವೆ. ಹಾಗಾದರೆ ಇದು ಸರಿದೂಗಿಸಿದಂಥ ಸಮೀಕರಣ ಇಲ್ಲ. ಇನ್ನು ಏನಪ್ಪಾ ಅಂದರೆ ಇಲ್ಲಿ ಕ್ಲೋರಿನ್ ಎಷ್ಟಿದಾವೆ, 6 ಇದಾವೆ, ಇಲ್ಲಿ ಎಷ್ಟಿದಾವೆ, 3 × 9 ಇದಾವೆ. ಹಾಗಾದರೆ ಇದು ಸರಿದೂಗಿಸಿದಂಥ ಸಮೀಕರಣ ಅಲ್ಲ. ಇನ್ನು ಇಲ್ಲಿ ಕ್ಲೋರಿನ್ ಎಷ್ಟಿದಾವೆ, 3 × 2 = 6, 2 × 3 = 6 ಕ್ಲೋರಿನ್ ಬ್ಯಾಲೆನ್ಸ್ ಇದೆ, ಆಮೇಲೆ 2 ಅಲ್ಯೂಮಿನಿಯಂ, 2 ಅಲ್ಯೂಮಿನಿಯಂ. ಇದು ಏನಪ್ಪ ಅಂದರೆ ಸರಿದೂಗಿಸಿದಂತಹ ರಾಸಾಯನಿಕ ಸಮೀಕರಣ. ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸೋದು ಹೇಗೆ ಅನ್ನೋದ್ರ ಬಗ್ಗೆ ನಾನೇನು ಮಾಡ್ತೀನಿ ಅಂದರೆ 8th ಸ್ಟ್ಯಾಂಡರ್ಡ್ನ ನಿಮ್ಮ 4 ಗ್ರೂಪ್ಗಳಲ್ಲಿ ಹೌದಾ ಅತ್ಯಂತ ಸರಳ ವಿಧಾನದ ಮೂಲಕ ಸರಿದೂಗಿಸೋದು ಹೇಗೆ, ಯಾಕಂದರೆ ಒಂದು ಅಂಕ ಕಳ್ಕೊಳ್ಬಾರ್ದಲ್ಲ, ಯಾಕಂದರೆ ಪ್ರತಿ ಕ್ವಶನ್ ಪೇಪರ್ನಲ್ಲಿ ಸರಿದೂಗಿಸೋಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆಯನ್ನು ನೋಡ್ತಾ ಇದ್ದೀವಿ. ಹಾಗಾದ್ರೆ ಒಂದು ಅಂಕ ಕಳ್ಕೊಳ್ಬಾರ್ದಲ್ಲ ಅನ್ನೋಗೋಸ್ಕರ ಈ ಕ್ಲಿಪ್ಪನ್ನು ಹಾಕಿರ್ತೀನಿ. ಇದು ಮ್ಯಾಕ್ಸಿಮಮ್ ನಾನು 10th ಸ್ಟ್ಯಾಂಡರ್ಡ್ ಅವ್ರಿಗೆ ಕಾನ್ಸಂಟ್ರೇಟ್ ಮಾಡಿದಂಥ ವೀಡಿಯೋ, ಯೂಸ್ ಆದರೆ ಯೂಸ್ ತೊಗೊಂಡಿರ್ತೀನಿ, ಈಗಲೇ ಹಾಕಿರ್ತೀನಿ. ಈ ವಿಡಿಯೋ ಮುಗಿದ ತಕ್ಷಣವೇ ರಾಸಾಯನಿಕ ಸಮೀಕರಣ ಸರಿದೂಗಿಸೋದು ವೀಡಿಯೋನ ಗ್ರೂಪಿಗೆ ಹಾಕಿರ್ತೀನಿ. ಗಂಧಕದ ಪುಡಿಯನ್ನು ಒಂದು ಚಮಚದಲ್ಲಿ ತೆಗೆದುಕೊಂಡು ಗಾಳಿಯಲ್ಲಿ ಉರಿಸಿದಾಗ ಬರುವ ಜ್ವಾಲೆಯ ಬಣ್ಣ, ಬರುವಂತಹ ಜ್ವಾಲೆಯ ಬಣ್ಣ ಯಾವ ಬಣ್ಣ ಇರ್ತದಪ್ಪ ಅಂದರೆ ತಿಳಿ ಕೆಂಪೋ, ತಿಳಿ ನೀಲಿನೋ, ತಿಳಿ ಹಸಿರೋ, ತಿಳಿ ಹಳದಿ ಅಂತ ಕೇಳಿದಾರೆ. ಆಪ್ಷನ್ 2 ತಿಳಿ ನೀಲಿ, ಆಪ್ಷನ್ 2 ತಿಳಿ ನೀಲಿ. ಇನ್ನು ಕಾರ್ಖಾನೆಗಳಲ್ಲಿ ಅಮೋನಿಯಾವನ್ನು ತಯಾರಿಸುವಂತಹ ವಿಧಾನ, ಕಾರ್ಖಾನೆಗಳಲ್ಲಿ ಅಮೋನಿಯಾವನ್ನು ತಯಾರಿಸುವಂತಹ ವಿಧಾನ ಯಾವಪ್ಪ ಅಂದರೆ ಬಾಷ್ಕ್ ಹ್ಯಾಬರ್ ಪ್ರೊಸೆಸ್ ಅಂತ ಬರ್ತದೆ. ಇದು ರಿಪೀಟೆಡ್ ಕ್ವಶನು, ನಾನು ಲಾಸ್ಟ್ 2017ರ ಕ್ವಶನ್ ಪೇಪರನ್ನು ಬಿಡಿಸ್ಬೇಕಾದ್ರೆ ಬಾಷ್ಕ್ ಹ್ಯಾಬರ್ ವಿಧಾನದಲ್ಲಿ
ನಮಗೆ ಕ್ಲೋರೀನು, ಹೈಡ್ರೋಜನು ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಸಿಗ್ತದೆ. ಹೌದಾ, ಬ್ರೈನ್ ದ್ರಾವಣ ಸಮುದ್ರ ಉಪ್ಪು ನೀರಿನಿಂದ ನಾವೇನು ಮಾಡ್ತೀವಿ ಅಂದರೆ ಈ ಉತ್ಪನ್ನಗಳನ್ನು ಪಡಿತೀವಿ ಅಂತ ಹೇಳಿದ್ದೆ. ಹೌದಾ, ಯಾರಿಗೆ ನೆನಪಿದೆ ಅವ್ರಿಗೆ ಇದು ಗುರುತಿರ್ತದೆ. ನೆಕ್ಸ್ಟು, ಇಲೆಕ್ಟ್ರಾನ್ಗಳನ್ನು ವರ್ಗಾಯಿಸುವಂತಹ ಪ್ರಕ್ರಿಯೆ, ಇಲೆಕ್ಟ್ರಾನ್ಗಳನ್ನು ವರ್ಗಾಯಿಸುವಂತಹ ಪ್ರಕ್ರಿಯೆಗೆ ಉತ್ಕರ್ಷಣೆ ಅಂತ ಕರೀತಾರೆ. ಏನಂತ ಕರೀತಾರೆ? ಉತ್ಕರ್ಷಣೆ, ಆಪ್ಷನ್ ಎರಡು. ಇಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ಳುವಂತಹ ಕ್ರಿಯೆಯನ್ನು ಅಪಕರ್ಷಣೆ ಅಂತ ಕರೀತಾರೆ. ಹೌದಾ, ಆಮೇಲೆ ಆಕರ್ಷಣೆ ವಿಕರ್ಷಣೆ ನಾವು ಕಾಂತಿಗಳಲ್ಲಿ ಕಾಣ್ತೀವಿ. ಚೆಲುವೆ ಪುಡಿ ಮತ್ತು ಸಾಮಾನ್ಯ ಉಪ್ಪು ಇವುಗಳಲ್ಲಿರುವ ಸಾಮಾನ್ಯ ಧಾತು ನೋಡಿರಿ. ಚೆಲುವೆ ಪುಡಿ CaO, CaO, Cl2, ಆಮೇಲೆ ಉಪ್ಪು NaCl, NaCl. ಹಾಗಾದ್ರೂ ಇಲ್ಲೂ ಸಿ ಎಲ್ ಇದೆ, ಇಲ್ಲೂ ಸಿ ಎಲ್ ಇದೆ. ಕ್ಲೋರಿನ್ ಕಾಮನ್ ಇದೆ, ಹಂಗಾರೆ ಆಪ್ಷನ್ ಮೂರು ಕ್ಲೋರಿನ್. ಆಪ್ಷನ್ ಮೂರು ಯಾವುದು? ಕ್ಲೋರಿನ್. ಇದನ್ನು ಸಕ್ಕರೆ ಕಾರ್ಖಾನೆಗಳಲ್ಲಿ ಸಕ್ಕರೆ ಬಣ್ಣವನ್ನು ತೆಗೆಯಲು ಬಳಸುತ್ತಾರೆ. ಯಾವುದಪ್ಪ ಅಂದರೆ ಸಲ್ಫರ್ ಡೈಆಕ್ಸೈಡ್. ಸಲ್ಫರ್ ಡೈಆಕ್ಸೈಡನ್ನು ನಾವು ಗಂಧಕದ ಡೈಆಕ್ಸೈಡ್ ಅಂತ ಕೂಡ ಕರಿತೀವಿ. ಏನು ಕರಿತೀವಿ? ಗಂಧಕದ ಡೈಆಕ್ಸೈಡ್. ನೆಕ್ಸ್ಟು, ಸೋಡಿಯಂ ಬೈಕಾರ್ಬೋನೇಟನ್ನು ಇದರ ತಯಾರಿಕೆಯಲ್ಲಿ ಬಳಸುತ್ತಾರೆ. ಸೋಡಿಯಂ ಬೈಕಾರ್ಬೋನೇಟನ್ನು ಸೋಡಾ ನೀರು, ಹೌದಾ, ಸ್ಪ್ರೈಟ, ಆಮೇಲೆ ಅಷ್ಟೇ ಅಲ್ಲ, ಯಾವುದಪ್ಪ ಅಂದರೆ ಸೆವೆನ್ ಅಪ್ಪ, ಇಂಥವುಗಳು ಏನು ನಮ್ಗೆ ಕೊಟ್ಟ ತಕ್ಷಣ ಡಕ್ಕೆ ಬರ್ತದೆ ಅಂತ ನಾವು ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಕರಿತೀವಲ್ಲ. ಅಂದರೆ ಏನು, ಒಂದು ಸ್ವಲ್ಪ ಗ್ಯಾಸ್ ಕಡಿಮೆ ಆಗ್ತದೆ. ಹೌದಾ, ಯಾಕೆ? ಅವು ಏನಪ್ಪ ಅಂದರೆ ತಿನ್ನು ಸೋಡಾ. ಸೋಡಿಯಂ ಬೈಕಾರ್ಬೋನೇಟು ಅಥವಾ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್, ಮೊದಲು ಬೈಕಾರ್ಬೋನೇಟ್ ಅಂತ ಕರಿತಾ ಇದ್ರು, ಈಗ ಅದನ್ನು ಸೋಡಿಯಂ ಹೈಡ್ರೋಜನ್ ಅಂತ ಕಾರ್ಬೋನೇಟ್ ಅಂತ ಕರೀತಾರೆ. ಅಡುಗೆ ಸೋಡಾ ಇವನು ಬಳಸ್ತೀವಿ. ಆಮೇಲೆ ಆಮ್ಲರೋಧಕಗಳು ಅಡುಗೆ ಸೋಡಾವನ್ನು ಬಳಸ್ತಾರೆ. ಇನ್ನು ಪ್ರಾಣಿ ಕೊಬ್ಬು ಮತ್ತು ಸಸ್ಯಜನ್ಯ ತೈಲದಿಂದ ಇದನ್ನು ತಯಾರಿಸಲು ಉಪಯೋಗಿಸುತ್ತಾರೆ. ಏನು ತಯಾರಿಸ್ಲಿಕ್ಕೆ ಉಪಯೋಗಿಸ್ತಾರಪ್ಪ? ಕಲ್ಲಿದ್ದಲು, ಅಡುಗೆ ಸೋಡಾ, ಕೋಕ್ ಅಥವಾ ಸಾಬೂನು. ಸರಿಯಾದ ಉತ್ತರ, ಸಾಬೂನು ತಯಾರಿಕೆಯಲ್ಲಿ ಬಳಸ್ತಾರೆ. ಪ್ರಾಣಿಜನ್ಯ ಮತ್ತು ಸಸ್ಯಜನ್ಯ ಕೊಬ್ಬು ಮತ್ತು ಎಣ್ಣೆಗಳನ್ನು. ಕ್ವಶನ್ ನಂಬರ್ 22, ಸೋಡಿಯಂ ಮತ್ತು ಪೊಟ್ಯಾಷಿಯಂ ಲೋಹಗಳನ್ನು ಇದರಲ್ಲಿ ಮುಳುಗಿಸುತ್ತಾರೆ. ಸೋಡಿಯಂ ಪೊಟ್ಯಾಷಿಯಂ ಲೋಹಗಳು ಭಾಳ ವೇಗವಾಗಿ ನೀರಿನೊಂದಿಗೆ ವರ್ತಿಸ್ತವೆ. ಹೌದಾ, ಅದಕ್ಕೆ ಅವುಗಳನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಟ್ಟಿರ್ತಾರೆ. ಸೀಮೆ ಎಣ್ಣೆಯಲ್ಲಿ ಏನು ಮಾಡಿರ್ತಾರೆ? ಸಂಗ್ರಹಿಸಿಟ್ಟಿರ್ತಾರೆ. ಗಾಳಿ ಮತ್ತು ನೀರಿನೊಂದಿಗೆ ವರ್ತಿಸದೇ ಇರೋ ಹಾಗೆ ನೋಡ್ಕೊಳ್ಳಿಕ್ಕೆ ಅದನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಟ್ಟಿರ್ತಾರೆ. ಇನ್ನು ಜಲಾನಿಲವು ಏನಪ್ಪ ಅಂದರೆ ಕಾರ್ಬನ್ ಮೊನಾಕ್ಸೈಡ ಮತ್ತು ಹೈಡ್ರೋಜನ್ಗಳನ್ನು ಹೊಂದೈತಿ. ಅವುಗಳ ಅನುಪಾತ ಕೇಳಿದ್ದಾರೆ. ಏನು ಕೇಳಿದ್ದಾರೆ? ಅವುಗಳ ಅನುಪಾತ. ಕ್ವಶನ್ ನಂಬರ್ 23, ಅವುಗಳ ಅನುಪಾತ ಎಷ್ಟಪ್ಪ ಅಂದರೆ 1:2. ಕಾರ್ಬನ್ ಮೊನಾಕ್ಸೈಡ್ ಪ್ರಮಾಣ 1 ಆದರೆ ಹೈಡ್ರೋಜನ್ ಅನಿಲದ ಪ್ರಮಾಣ 2:1. ಆಪ್ಷನ್ 4 ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ನೋಡೋಣ. ಆಧುನಿಕ ವರ್ಗೀಕರಣದ ಪ್ರಕಾರ, ಹೌದಾ, ಈ ಪ್ರಾಣಿಯನ್ನು ತಿಮಿಂಗಲದ ಜೊತೆ ಗುಂಪು ಗೂಡಿಸಬಹುದು. ಯಾವ ಪ್ರಾಣಿಪ್ಪ ಅಂದರೆ ತಿಮಿಂಗಲದ ಜೊತೆ ಡಾಲ್ಫಿನ್. ಹೌದಾ, ಕಡಲ ಕುದುರೆ ಅಕಶೇರುಕ ಪ್ರಾಣಿ, ಆಮೆ ಏನಪ್ಪ ಅಂದರೆ ಸರೀಸೃಪ ಪ್ರಾಣಿ, ಆಮೇಲೆ ಶಾರ್ಕ್ ಸ್ತನಿ ಆದರೆ ಏನಪ್ಪ ಅಂದರೆ ನಾವು ಸಾರಿ ಶಾರ್ಕನ್ನು ಮೀನುಗಳಲ್ಲಿ ಸೇರಿಸ್ತೀವಿ. ಡಾಲ್ಫಿನ್ ಸ್ತನಿಗಳಲ್ಲಿ ಬರ್ತದೆ. ಯಾವುದು? ಡಾಲ್ಫಿನ್, ತಿಮಿಂಗಲ ಮತ್ತು ಡಾಲ್ಫಿನ್. ವಿಜ್ಞಾನಿ ಮತ್ತು ಅವರು ಸೃಷ್ಟಿಸಿದ ಸಾಮ್ರಾಜ್ಯದ ಸರಿಯಾದ ಹೊಂದಾಣಿಕೆ ನೋಡ್ರಿ. ಕೋಪ್ಲೆಂಡ ವಿಟ್ಟೇಕರ್, ವಿಟ್ಟೇಕರ್ ಏನಪ್ಪ ಅಂದರೆ ರಾಬರ್ಟ್ ವಿಟ್ಟೇಕರ್ 5 ಸಾಮ್ರಾಜ್ಯದ ವರ್ಗೀಕರಣದ ಬಗ್ಗೆ ಹೇಳಿದ್ರು. ಹೌದಾ, 5 ಸಾಮ್ರಾಜ್ಯದ ವರ್ಗೀಕರಣದಲ್ಲಿ ಪ್ರೊಟಿಸ್ಟ ಇರಲಿಲ್ಲ. ಕೋಪ್ಲೆಂಡ್ ಅವರು ಏನಪ್ಪ ಅಂದರೆ 2 ಸಾಮ್ರಾಜ್ಯದ ವರ್ಗೀಕರಣವನ್ನು ಹೇಳಿದ್ರು, ಅದರಲ್ಲಿ ಮೈಕೋಟ ಇರಲಿಲ್ಲ. ಆಮೇಲೆ ಅರ್ನೆಸ್ಟ್ ಹ್ಯಾಕಲ್ ಅವರು ಏನಪ್ಪ ಅಂದರೆ 3 ಸಾಮ್ರಾಜ್ಯದ ವರ್ಗೀಕರಣವನ್ನು ಹೇಳಿದ್ರು, ಅದರಲ್ಲಿ ಮೊನೆರಾ ಇರಲಿಲ್ಲ. ಹಾಗಾದರೆ ಕಾರ್ಲಸ್ ಲೀನಿಯಸ್ ಅವರು ಸಸ್ಯ ಮತ್ತು ಪ್ರಾಣಿ ಸಾಮ್ರಾಜ್ಯದ ವರ್ಗೀಕರಣದ ಬಗ್ಗೆ ಹೇಳಿದ್ರು, ಅದಕ್ಕೆ ಆಪ್ಷನ್ 3 ಸರಿಯಾದ ಉತ್ತರ. ಅಷ್ಟೇ ಅಲ್ಲ, ಅದು ವರ್ಗೀಕರಣದ ಶಾಸ್ತ್ರದ ಪಿತಾಮಹ ಅಂತ ಯಾರನ್ನು ಕರಿತೀವಪ್ಪ ಅಂದರೆ ಕಾರ್ಲಸ್ ಲೀನಿಯಸ್ ಅವರನ್ನು. ಯಾಕಂದರೆ ಅತ್ಯಂತ ಹೆಚ್ಚು ಸಸ್ಯ ಮತ್ತು ಪ್ರಾಣಿಗಳನ್ನು ವರ್ಗೀಕರಿಸಿದವರು ಅವರೇ. ಇನ್ನು ಹಾನಿಗೊಳಗಾದ ದೇಹ ಭಾಗವನ್ನು ಸರಿಪಡಿಸುವ ಪ್ರಾಣಿ ಜೀವಕೋಶದ ಘಟಕ, ಹಾನಿಗೊಳಗಾದ ದೇಹದ ಭಾಗವನ್ನು ಸರಿಪಡಿಸುವಂಥ ಪ್ರಾಣಿ ಜೀವಕೋಶದ ಘಟಕ ಯಾವುದಪ್ಪ ಅಂದರೆ ಸೆಂಟ್ರಲ್. ಇದು ಸಸ್ಯ ಜೀವಕೋಶದಲ್ಲಿ ಕಂಡುಬರೋದಿಲ್ಲ. ಆಮೇಲೆ ಈ ಸೆಂಟ್ರಲು ಜೀವಕೋಶ ವಿಭಜನೆಯ ವೇಳೆಯಲ್ಲಿ ಮಾತ್ರ ಕಂಡುಬರ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 27, ಜಿರಳೆಯ ಜೀರ್ಣಾಂಗ ವ್ಯೂಹದಲ್ಲಿ ಪಚನ ಕೋಣೆಯಂತೆ ಕಾರ್ಯನಿರ್ವಹಿಸುವ ಭಾಗ, ಪಚನ ಕೋಣೆಯಂತೆ ಕಾರ್ಯನಿರ್ವಹಿಸುವ ಭಾಗ ಗಿಜಾಡು. ಕ್ರಾಪ್ಗಳು ಆಹಾರವನ್ನು ಕಟ್ ಮಾಡಲಿಕ್ಕೆ ಸಹಾಯ ಮಾಡ್ತವೆ. ಹೈಪಾಟಿಕ್ ಸೀಟೆ ಆಹಾರವನ್ನು ಹೀರಿಕೊಳ್ಳಿಕ್ಕೆ ಸಹಾಯ ಮಾಡ್ತವೆ. ಗುದನಾಳ ಆಹಾರವನ್ನು ಹೊರಹಾಕ್ಲಿಕ್ಕೆ ಸಹಾಯ ಮಾಡ್ತದೆ. ಗಿಜಾಡು ಆಹಾರವನ್ನು ಚೆನ್ನಾಗಿ ನುರಿಲಿಕ್ಕೆ, ಅದೇನಂತಿರಲ್ಲ, ಅರಿಲಿಕ್ಕೆ ಸಹಾಯ ಮಾಡ್ತದೆ. ಆಪ್ಷನ್ 3 ಸರಿಯಾದ ಉತ್ತರ.
ಅಮೈನೋ ಆಮ್ಲಗಳಲ್ಲಿರುವ ಕ್ರಿಯಾ ಗುಂಪು ಅಮೈನೋ ಆಮ್ಲಗಳಲ್ಲಿರುವ ಕ್ರಿಯಾ ಗುಂಪು ಯಾವುದಪ್ಪ ಅಂದರೆ ಕಾರ್ಬಾಕ್ಸಿಲಿಕ್, ಅದನ್ನು ನಾವು COOH ಏನು ಕಾರ್ಬನ್ ಸಂಯುಕ್ತಗಳಂದ COOH ಇದ್ದರೆ ಅದು ಕಾರ್ಬಾಕ್ಸಿಲಿಕ್ ಗುಂಪು, ಕಾರ್ಬನ್ ಸಂಯುಕ್ತಗಳೊಡನೆ NH2 ಇದ್ದರೆ ಅದನ್ನು ಅಮೈನ್ ಗುಂಪು ಅಂತ ಕರಿತೀವಿ. ಹಂಗಾರೆ ಅಮೈನ್ ಆಪ್ಷನ್ 3 ಸರಿಯಾದ ಉತ್ತರ. ಆಪ್ಷನ್ 3 ಏನು ಸರಿಯಾದ ಉತ್ತರ? ಅದು ಆಲ್ಕೋಹಾಲು OH, ಆಲ್ಡಿಹೈಡು CHO, ಅಮೈನು NH2, ಕೀಟೋನು CO, ಆಮೇಲೆ ಕೀಟೋನು CO ಅಂತ ಹೇಳಿದ್ದೀನಿ, ಆಲ್ಡಿಹೈಡು CHO. ಇವು ಏನಪ್ಪ ಅಂದರೆ ಕ್ರಿಯಾ ಗುಂಪುಗಳು. 10th ಸ್ಟ್ಯಾಂಡರ್ಡ್ನ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳನ್ನ ನಾವು ತಿಳ್ಕೊತೀವಿ. ಹೌದಾ, ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ ಅದಕ್ಕೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಷ್ಟೇ ಹಾಕಿದ್ದೀನಿ. ನೀವು ಹೆಚ್ಚಿನದು ಅಭ್ಯಾಸ ಮಾಡುವಂಥದ್ದು ಓವರ್ಲೋಡ್ ಮಾಡ್ಕೋಬೇಡ್ರಿ. ಈ ಕೆಳಗಿನವುಗಳ ಉಗಮದಿಂದ ಭೂಮಿಯ ವಾತಾವರಣವು ಉತ್ಕರ್ಷಕ ರೀತಿಗೆ ಬದಲಾಯಿತು, ಯಾವುದ್ರ ಕಾರಣದಿಂದಪ್ಪ ಅಂದರೆ ನೀಲಿ ಹಸಿರು ಶೈವಲ. ಯಾವುದ್ರ ಕಾರಣದಿಂದ? ನೀಲಿ ಹಸಿರು ಶೈವಲ. ಯಾಕೆ ನೀಲಿ ಹಸಿರು ಶೈಲಪ್ಪ ಅಂದರೆ ಭೂಮಿಯವಾಗ ಉಗಮ ಇತ್ತೆಲ್ಲ ಸಮುದ್ರ ಮತ್ತು ಸಾಗರಗಳಲ್ಲಿ ಮೊಟ್ಟ ಮೊದಲನೇ ಉಂಟಾದಂತಹ ಪ್ರೊಕ್ಯಾರಿಯೋಟಿಕ್ ಜೀವಿಗಳಲ್ಲಿ ನೀಲಿ ಹಸಿರು ಶೈವಲಗಳು ಕೂಡ ಒಂದು. ಭೂಮಿಯ ಮೇಲೆ ಜೀವಿಗಳು ಬದುಕಲಿಕ್ಕೆ ಯೋಗ್ಯವಾದಂತಹ ವಾತಾವರಣ ನಿರ್ಮಾಣ ಆಗಬೇಕಾದ್ರೆ, ಆಮ್ಲಜನಕದ ಪ್ರಮಾಣ ಹೆಚ್ಚಾಗಬೇಕಾದ್ರೆ, ಹೌದಾ, ಭೂಮಿಯ ಮೇಲಿನ ಆಗಿನ ವಾತಾವರಣದಲ್ಲಿದ್ದಂಥ 50% ಆಕ್ಸಿಜನ್ ಕೊಡುಗೆ ಯಾವುದರಿಂದ ಇದೆಯಪ್ಪ ಅಂದರೆ ನೀಲಿ ಹಸಿರು ಶೈವಲಗಳಿಂದಿದೆ. ಇನ್ನು ಪ್ರೊಕ್ಯಾರಿಯೋಟ್ಗಳಲ್ಲಾಗಲಿ ಅಥವಾ ಯೂಕ್ಯಾರಿಯೋಟ್ಗಳಲ್ಲಾಗಲಿ ಪರಿಗಣಿಸಲಾಗದ ಜೀವಂತ ಕಣ. ನೋಡ್ರಿ, ಪ್ರೊಕ್ಯಾರಿಯೋಟ್ ಏನು ನಿಜವಾದ ಕೋಶ ಕೇಂದ್ರ ಪೊರೆಯನ್ನು ಹೊಂದಿರದೇ ಇರುವಂಥ ಜೀವಿಯನ್ನು ಪ್ರೊಕ್ಯಾರಿಯೋಟ್ ಅಂತ ಕರಿತೀವಿ. ನಿಜವಾದ ಕೋಶ ಕೇಂದ್ರ ಪೊರೆಯನ್ನು ಹೊಂದಿದಂತಹ ಜೀವಿನ ಯೂಕ್ಯಾರಿಯೋಟ್ ಅಂತ ಕರಿತೀವಿ. ಇವು ಎರಡೂದರಲ್ಲೂ ವರ್ಗೀಕರಿಸಲಾಗದ ಜೀವಿ ಯಾವುದಪ್ಪ ಅಂದರೆ ವೈರಸ್. ಯಾಕಪ್ಪ ಅಂದರೆ ವೈರಸ್ಸು ದೇಹದ ಹೊರಗೆ ಇದ್ದಾಗ ನಿರ್ಜೀವ ಕಣ, ದೇಹದ ಒಳಗೆ ಇದ್ದಾಗ ನಮ್ಮ DNAಯನ್ನು ಸಂಶ್ಲೇಷಿಸುವಾಗ ಅದು ಸಜೀವ ಕಣ. ಅದಕ್ಕೆ ಅದನ್ನು ಪ್ರೊಕ್ಯಾರಿಯೋಟ್ಗಳಲ್ಲೂ ವರ್ಗೀಕರಿಸಲಾಗಿಲ್ಲ, ಯೂಕ್ಯಾರಿಯೋಟ್ಗಳಲ್ಲೂ ವರ್ಗೀಕರಿಸಲಾಗಿಲ್ಲ. ಭೂಮಿಯ ರಚನೆಯ ಪ್ರಾರಂಭದ ಹಂತದಲ್ಲಿ ಮಧ್ಯಭಾಗದಲ್ಲಿ ಹಂಚಿ ಹೋಗಿದ್ದ ಕಡಿಮೆ ಭಾರದ ಧಾತುಗಳು ಮಧ್ಯಭಾಗದಲ್ಲಿ ಹಂಚಿ ಹೋಗಿದ್ದ ಕಡಿಮೆ ಭಾರವಾದ ಧಾತುಗಳು ಯಾವಪ್ಪ ಅಂದರೆ ಆಪ್ಷನ್ 4 ಅಲ್ಯೂಮಿನಿಯಂ ಮತ್ತು ಸಿಲಿಕಾನ್. ಭೂಮಿಯ ಕೇಂದ್ರದಲ್ಲಿ ನಿಕ್ಕಲ್ ಮತ್ತು ಕಬ್ಬಿಣ ಇದ್ದಾವೆ. ಹೈಡ್ರೋಜನ್ ಮತ್ತು ಆಕ್ಸಿಜನ್ ಭೂಮಿಯ ಹೊರಪದರದಲ್ಲಿದ್ದಾವೆ. ಇನ್ನು ಕಾರ್ಬನ್ ಮತ್ತು ಸತು ಇವು ಏನಪ್ಪ ಅಂದರೆ ಒಳಪದರದಲ್ಲಿ ಹತ್ತಿರನೇ ಇದ್ದಾವೆ, ಒಳಪದರ ಈ ಪದರದ ಮೇಲ್ಭಾಗದಲ್ಲಿ. ನೆಕ್ಸ್ಟ್, ಜೀವಿಗಳು ಮತ್ತು ಅವುಗಳ ವೈಜ್ಞಾನಿಕ ಹೆಸರಿನ ಸರಿಯಾದ ಹೊಂದಾಣಿಕೆ. 2017 ಏನು ಕ್ವಶನ್ ಪೇಪರ್ ಡಿಸ್ಕಸ್ ಮಾಡಿದ್ವಲ್ಲ, ಆ ಕ್ವಶನ್ ಪೇಪರ್ನ ಎಕ್ಸಾಕ್ಟ್ ಏನು ಒಂದು ಕ್ವಶನನ್ನು ಅದರಿಂದ ಎತ್ತಿಬಿಟ್ಟು ಇಲ್ಲಿ ಇಟ್ಬಿಟ್ಟಿದ್ದಾರೆ, ನಾನು ಹೇಳುವಂಥ ಅವಶ್ಯಕತೆ ಇಲ್ಲ. ಅದ್ರ ಮತ್ತೊಂದು ಸಲ ಹೇಳ್ತೀನಿ, ನಾಯಿ ಹೌದಾ, ಕ್ಯಾನಿಸ್ ಫ್ಯಾಮಿಲ್ಯಾರಿಸು, ಮಾನವ ಹೋಮೋಸೆಪಿಯನ್ಸು, ಕುದುರೆ ಇಕ್ವಸ್ ಕ್ಯಾಬಿಲಸು, ನಾಗರಹಾವಿನ ನಾಜ. ಅಂದರೆ ಫಸ್ಟ್ ಒನ್ ಏನಾಗ್ತಾಯಿದೆ ಅಂದರೆ ಸೆಕೆಂಡ್ ಒನ್ ಮ್ಯಾಚ್ ಆಗಿ, ಬಿ ಏನಾಗ್ತಾ ಇದೆ ಅಂದರೆ ಫೋರ್ತ್ ಒನ್ ಮ್ಯಾಚ್ ಆಗ್ತಾಯಿದೆ, ಸಿ ಏನಾಗ್ತಾಯಿದೆ ಅಂದರೆ ಥರ್ಡ್ ಒನ್ ಮ್ಯಾಚ್ ಆಗ್ತಾ ಇದೆ, ಆಮೇಲೆ ಡಿ ಏನಾಗ್ತಾ ಇದೆ ಅಂದರೆ ಫಸ್ಟ್ ಒನ್ ಮ್ಯಾಚ್ ಆಗ್ತಾ ಇದೆ. ಹಂಗಾರೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ 1. ನೆಕ್ಸ್ಟು, ಆಹಾರ ಧಾನ್ಯಗಳೊಂದಿಗೆ ಲೆಗ್ಯುಮಿನಸ್ ಸಸ್ಯಗಳನ್ನು ಬೆಳೆಯುವುದರಿಂದ ಮಣ್ಣಿನಲ್ಲಿ ಹೆಚ್ಚಾಗುವ ಅಂಶ. ಈಗಾಗಲೇ ಒಂದು ಸಲ ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಏನಪ್ಪ ಅಂದರೆ ಲೆಗ್ಯುಮಿನಸ್ ಸಸ್ಯಗಳು ಮ್ಯಾಕ್ಸಿಮಮ್ ದ್ವಿದಳ ಧಾನ್ಯಗಳು, ತಮ್ಮ ಬೇರುಗಳ ಗಂಟಗಳಲ್ಲಿ ರೈಸೋಬಿಯಮ್ ಅನ್ನೋ ಬ್ಯಾಕ್ಟೀರಿಯಾನ ಹೊಂದಿರ್ತವೆ. ಆ ರೈಸೋಬಿಯಮ್ ಅನ್ನೋ ಬ್ಯಾಕ್ಟೀರಿಯಾ ಹೌದಾ ಆ ಸಸ್ಯದ ಎಲೆಗಳ ಮೂಲಕ ವಾತಾವರಣದಲ್ಲಿರುವಂಥ ನೈಟ್ರೋಜನನ್ನು ಹೀರಿಕೊಂಡು ಹೌದಾ ಬೇರುಗಳ ಮೂಲಕ ನೈಟ್ರೇಟು ಮತ್ತು ನೈಟ್ರೈಟ್ಗಳನ್ನು ಮಣ್ಣಿಗೆ ಕೊಡ್ತದೆ. ಅದೇ ನೈಟ್ರೇಟು ಮತ್ತು ನೈಟ್ರೈಟ್ಗಳನ್ನು ಹೀರಿಕೊಂಡು ಉತ್ತಮವಾದ ಪ್ರೋಟೀನ್ಗಳನ್ನು ತಯಾರಿಸ್ತದೆ. ಹೌದಾ, ಹಾಗಾದರೆ ಅವು ತಯಾರಿಸಿದ ನೈಟ್ರೇಟು ಮತ್ತು ನೈಟ್ರೈಟು ಮಣ್ಣಿನಲ್ಲಿ ನೈಟ್ರೋಜನ್ ಪ್ರಮಾಣವನ್ನು ಹೆಚ್ಚಿಸ್ತವೆ. ಹೌದಾ, ಅದಕ್ಕೆ ಆಪ್ಷನ್ 3 ಏನಪ್ಪ ಅಂದರೆ ಸರಿಯಾದ ಉತ್ತರ. ವ್ಯಾಪಕವಾಗಿ ಅಂಗೀಕರಿಸಲಾಗದ ವರ್ಗೀಕರಣ ಪದ್ಧತಿಯನ್ನು ಪ್ರತಿಪಾದಿಸಿದವರು, ನಾನು ಹೇಳಿದ್ದೀನಿ ನಿಮಗೆ ಏನು, ಕೋಪ್ಲ್ಯಾಂಡ್ ಎರಡು ಸಾಮ್ರಾಜ್ಯಗಳ ವರ್ಗೀಕರಣ, ಅರ್ನೆಸ್ಟ್ ಹ್ಯಾಕಲ್ ಕೋಪ್ಲ್ಯಾಂಡ್ ಒಂದು ಸಾಮ್ರಾಜ್ಯ ವರ್ಗೀಕರಣ, ಅರ್ನೆಸ್ಟ್ ಹ್ಯಾಕಲ್ 3 ಸಾಮ್ರಾಜ್ಯ ವರ್ಗೀಕರಣ, ಕಾರ್ಲಸ್ ಲಿನಿಯಸ್ ಸಸ್ಯ ಮತ್ತು ಪ್ರಾಣಿ ಸಾಮ್ರಾಜ್ಯದ ವರ್ಗೀಕರಣ. ಆದರೆ ರಾಬರ್ಟ್ ವಿಟ್ಟೇಕರ್ ಹೌದಾ ರಾಬರ್ಟ್ ವಿಟ್ಟೇಕರ್ ಏನಪ್ಪ ಅಂದರೆ 5 ಸಾಮ್ರಾಜ್ಯದ ವರ್ಗೀಕರಣವನ್ನು ಹೇಳಿದ್ರು. ಅದಕ್ಕೆ ವ್ಯಾಪಕವಾಗಿ ಅವರ ಸಾಮ್ರಾಜ್ಯ ಇವತ್ತಿಗೂ ಕೂಡ ನಾವು ಯಾವ ಪದ್ಧತಿಯನ್ನು ಫಾಲಿಸ್ತಾ ಇದ್ದೀವಿ ಅಂದರೆ 5 ಸಾಮ್ರಾಜ್ಯಗಳ ವರ್ಗೀಕರಣ, ಮೊನೆರಾ, ಪ್ರೊಟಿಸ್ಟಾ, ಮೈಕೋಟಾ, ಪ್ಲ್ಯಾಂಟೆ, ಎನಿಮೀಲಿಯಾ. ಹೌದಾ, ಆದಿಮ ಜೀವಿಗಳು, ಆಮೇಲೆ ಏನಪ್ಪ ಅಂದರೆ ಪ್ರೊಟಿಸ್ಟಾಗಳು, ಶಿಲೀಂಧ್ರಗಳು, ಸಸ್ಯ ಮತ್ತು ಪ್ರಾಣಿಗಳು.
ಮಾನವ ದೇಹದಲ್ಲಿ ಲಿಪಿಡ್ಗಳ ಕಾರ್ಯ ದೇಹದ ಒಳಗೆ ಉರಿಯೂತವನ್ನು ಕಡಿಮೆ ಮಾಡ್ತದೆ. ಕಾರ್ಬೋಹೈಡ್ರೇಟ್ಗಳ ಚಯಾಪಚಯ ಕ್ರಿಯೆಯಲ್ಲಿ ಸಹಾಯ ಮಾಡ್ತದೆ. ಕಾರ್ಬೋಹೈಡ್ರೇಟ್ಗಳ ಚಯಾಪಚಯ ಕ್ರಿಯೆಯಲ್ಲಿ ಇನ್ಸುಲಿನ್ ಮೂಳೆಗಳ ಬೆಳವಣಿಗೆಯನ್ನು ಉತ್ತೇಜಿಸ್ತದೆ. ಅದು ಯಾವುದಪ್ಪ ಅಂದರೆ ಕ್ಯಾಲ್ಶಿಯಮ್. ದೇಹ ದ್ರವವನ್ನು ಸಮತೋಲನದಲ್ಲಿರ್ತದೆ, ಅದು ಪೊಟ್ಯಾಷಿಯಮ್. ಹಾಗಾದರೆ ಸರಿಯಾದ ಉತ್ತರ, ದೇಹದ ಒಳಗೆ ಉರಿಯೂತವನ್ನು ಕಡಿಮೆ ಮಾಡ್ತದೆ. ಯಾವುದು? ಲಿಪಿಡ್. ಮಾನವ ದೇಹದಲ್ಲಿ ಲಿಪಿಡ್ನ ಕಾರ್ಯ ದೇಹದ ಒಳಗೆ ಉರಿಯೂತವನ್ನು ಕಡಿಮೆ ಮಾಡ್ತದೆ. ಆಪ್ಷನ್ 35 ಫಸ್ಟ್ ಒನ್ ಏನಪ್ಪ ಅಂದರೆ ಆನ್ಸರ್. ಹಾಗಾದರೆ ಇಲ್ಲಿವರೆಗೂ 2015 ಏನಪ್ಪ ಅಂದರೆ NMMS ಪರೀಕ್ಷೆಯ ಸ್ಯಾಟ್ ಕ್ವಶನ್ ಪೇಪರ್ನ ಸೈನ್ಸ್ಗೆ ಸಂಬಂಧಪಟ್ಟಂಥ 35 ಕ್ವಶನ್ಸನ್ನು ಡಿಸ್ಕಸ್ ಮಾಡಿದ್ವಿ. ಇನ್ನು 35 ಸೋಷಲ್ ಸೈನ್ಸ್ಗೆ ಸಂಬಂಧಪಟ್ಟಂತಹ ಕ್ವಶನನ್ನು ಏನಪ್ಪ ಅಂದರೆ ಸ್ವಲ್ಪದ್ರಲ್ಲಿ ಡಿಸ್ಕಸ್ ಮಾಡ್ತೀನಿ ಅಂತ ಹೇಳ್ತಾ ಥ್ಯಾಂಕ್ ಯು. ಥ್ಯಾಂಕ್ ಯು ಸೋ ಮಚ್. ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡುವಂಥ ಕೆಲಸ ಮಾಡಿರಿ. ಆದಷ್ಟು ಗ್ರೂಪ್ನಲ್ಲಿ 4,000 ಜನ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಆದವರು ಐ ಥಿಂಕ್ 200 to 300 ಪೀಪಲ್ ಅಷ್ಟೇ ಇರಬೇಕು. ಯಾಕಂದರೆ ಸರ್ ಗ್ರೂಪಿಗೆ ಹಾಕ್ತಾರೆ, ಸಬ್ಸ್ಕ್ರೈಬ್ ಯಾವಾಗ ಆಗಬೇಕು ಅನ್ನುವಂಥ. ಆದರೆ ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋ ಕೆಲವು ಸಲ ನನಗೆ ಶೇರ್ ಮಾಡಲಿಕ್ಕೆ ಆಗ್ತದೆ, ಮಾಡಲಿಕ್ಕೆ ಆಗೋದಿಲ್ಲ. ನನ್ನ ಪ್ಲೇಲಿಸ್ಟ್ ನಿಮ್ಗೆ ನೋಡಲಿಕ್ಕೆ ಸಿಗಬೇಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಅದಕ್ಕೆ 8th Standard NMMS ಅಂತ ಒಂದು ಪ್ಲೇಲಿಸ್ಟ್ ಇದೆ. ನಿಮ್ಗೆ ಯಾವಾಗ ಫ್ರೀ ಟೈಮ್ ಇರುತ್ತೆ ಅಂತಹ ವೇಳೆಯಲ್ಲಿ ಏನಪ್ಪ ಅಂದರೆ NMMS ಸಂಬಂಧಪಟ್ಟಂತಹ ಎಲ್ಲ ಕಂಟೆಂಟಲ್ಲಿ ನೋಡಲಿಕ್ಕೆ ಸಿಗ್ತದೆ ನಿಮಗೆ. ನಾನು ಶೇರ್ ಮಾಡಿದಾಗಲೇ ನೋಡಬೇಕಂತ, ಗ್ರೂಪ್ ಆದರೆ ನಾನು ಶೇರ್ ಮಾಡಿದಾಗಲೇ ನೋಡಬೇಕು. ಆದರೆ ಅಲ್ಲಿ ನಾನು ಅದಕ್ಕೆ ಸಂಬಂಧಪಟ್ಟಂತಹ ಮಾಡಿದ ಪ್ರತಿಯೊಂದು ವೀಡಿಯೋಗಳು ಸಿಗೋದ್ರಿಂದ ನಿಮ್ಗೆ ಯೂಸ್ಫುಲ್ ಆಗ್ತದೆ ಅಂತ ಹೇಳ್ತಾ ಥ್ಯಾಂಕ್ ಯು. ಥ್ಯಾಂಕ್ ಯು ಸೋ ಮಚ್.